नमस्कार ना शर्मिता शेट्टी मुरुगा मठ के होस पीठाध्यक्ष प्रभारी पीठाध्यक्ष आय्के पर विरोध सरकार मध्यप्रवेश प्रभारी पीठाध्यक्ष पर विरोध स्टोरी चित्रदुर्गद मुरुगा मठ के प्रभार पीठाध्यक्ष नेमक आगे दावणगेरे विरक्त मठद बसवप्रभु श्री नेम मठली पूजे जवाबारिया बसवप्रभु श्री वह मुरुगास्वामी आदेश मार्गदर्शन केस सहकार उपिगे ना जवाबारिया तक अंत चित्रदुर्गद बसवप्रभु स्वामीजी है पर विरोध व्यक्तवाता अरे फाइनल बसवप्रभु श्री मठदल पूजे जवाबारी वह मध्यम मुदे बंद मुरुगास्वामी आदेश मत मार्गदर्शन केस साकस विरोधव व्यक्तपड़ू इवर दाणिबे बेद वर्ष के वक्रे जगह हत लक्ष संपादने कली फ्रीडम आपल डौनलोडीतर आदेश मार्गदर्शन ना केस सहकार मेनशन जवाबारिया वह अंत श्री जगद्गुरु मुरुगराजेंद्र बृहन मठद शून्य पीठाध्यक्ष त्रिविध दासोही परम पूज्य डॉक्टर शिवमूर्ति मुरुगा शरणर आदेश श्रीमठदल्ली नड़ीवंत कर्तृगदीय पूजे अन्नदासोह कार्य चटुवटिकेगळन्नु नोडिकोळ्ळलु उस्तुवारियागि नेमक मार्गदर्शनदल्ली श्रीमठद सेवेयन्नु माड्तीवि ನಮ್ಮೊಂದಿಗೆ ಶ್ರೀಮಠದ ಶಾಖಾಮಠ ಸ್ವಾಮೀಜಿಗಳು ಸರ್ವ ಸಮಾಜದ ಸ್ವಾಮೀಜಿಗಳು ಹಾಗೂ ಎಲ್ಲಾ ಭಕ್ತಾದಿಗಳು ಸಹಕಾರವನ್ನು ನೀಡುತ್ತಾ ಇದ್ದಾರೆ ಅವರೆಲ್ಲರ ಸಹಕಾರದಿಂದ ಶ್ರೀಮಠದ ಸೇವೆಯನ್ನು ನಿಷ್ಠೆಯಿಂದ ಭಕ್ತಿಯಿಂದ ಮಾಡ್ಕೊಂಡು ಎಲ್ಲಾ ಭಕ್ತರ ಒಂದು ಸರ್ವಾನುಮತ ಒಪ್ಪಿಗೆ ತೆಗೆದುಕೊಂಡು ಆಕೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಕೊಟ್ಟಿದ್ದಾರೆ ನಮ್ಮ ಕಾರ್ಯದರ್ಶಿಗಳು ಶ್ರೀ ಜಗದ್ಗುರು ಮುರುಘರಾಜೇಂದ್ರ ಬೃಹನ್ ತಮಗೆಲ್ಲ ಗೊತ್ತಿರೋ ಹಾಗೆ ಮುರುಘಾ ಶರಣರ ವಿರುದ್ಧ ಏನು ಒಂದು ಪ್ರಕರಣ ದಾಖಲಾಗಿದೆ आ प्रकरण मुंदर भागी मत एरने एफ आर आयु जो समाज सभे सह नु सामिक मुखंड सभे हिरीय मुखंड सभेदार वो पूजयन दिन नि चटविक मत मठद कार्य चटविक मुंदको मत निर्वहे प्रतिदिन निर्वहोस्कर इन मुरुगास्वामी सूचने कानून सलहे पड़दे ना नेमक स्वामी परमोच्च अधिकार बड़ी प्रभार पीठाध्यक्ष नेमक आगे अंत मुरुगा मठद सलहा समिति सदस्य जितेंद्र पर विरोध चर्चे आगता आ टाइम सरकार मध्यप्रवेश विरोधस्ता फाइनली जितेंद्र स्टेटमेंट स्वामी परमोच्च अधिकार बड़ी प्रभार पीठाध्यक्ष नेमक आगे स्वामी सूचने अदर जोत कानून सलहे पड़दे ना नेमक अंत इन सलहा समिति सदस्य जितेंद्र हुलिकुंटे वकील उमेश विश्वनाथ नम प्रतिनिधि विनायक पोक्सो प्रकरण न्यायांग बंधन मुरुगा मठद मुरुगा स्वामीजी विरुद्ध गंभीर आरोप केळिबिद्दंतद्दु और पीठ त्यागवन्न जो बेरे स्वामीजी आय्के अवकाश को नूतन प्रभार स्वामीजी आय्के अब अधिकृत अद्कु संबंध पटते मतनाली मठद सलहा समित सदस्य जो वकील मठद भक्त और केल्ता होती ऐन हेतर स्वामीजी नेमक यार यार नेमक स्वामीजी यारो वे मेरे नेमक जो ऐनो इन पद नहीं बल्सी स्वामीजी नेमक अंत स्वामीजी नेमक अल इदू अधिकृत मुरुगा शरण इत सोल ट्रस्ट नमु मुरुगा मठ अमेलू गोती विचार एर वूवरे अद्ने वकील नावेलू हेल्ता इू अधिकृत मुरुगा मठद पूजे कैंकार्य नड़ी अंत समाज के बिंबस्तक केस नड़ीता आदर मुंदर भाग आड़ात्मक व्यवस्थे सह अदगटे यारू हेलू सू वूवरे हईकोर्ट कण्गवली मुरुगा मठद कार्य चटविक नड़ीत अरे सरकार आदेश न्यायांगद आदेश कड़े तिंगू
ನಮ್ಮ ವಸ್ತ್ರದ ಮಟ್ಟ ಅಂತ ಹೇಳಿ ಸೆಕ್ರೆಟರಿ ನೇಮಕ ಮಾಡಿದ್ರು. ಗವರ್ನಿಂಗ್ ಕೌನ್ಸಿಲ್ ಇದೆ, ಅದು ಆಡಳಿತಾತ್ಮಕವಾಗಿ ವಿದ್ಯಾಪೀಠದ ಕಾರ್ಯಚಟುವಟಿಕೆಗಳನ್ನ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಿದೆ. ಎಲ್ಲದೂ ಟ್ರಾನ್ಸ್ಪರೆಂಟ್ ಇದೆ, ಎಲ್ಲದೂ ಕಾನೂನುಬದ್ಧವಾಗಿ ಲೀಗಲ್ ಆಗಿ ಆನ್ಲೈನ್ ನಲ್ಲಿ ನಡೀತಾ ಇದೆ. ಕಾನೂನು ಪ್ರಕ್ರಿಯೆ ಹೇಗಿತ್ತು, ಯಾವ ರೀತಿ ಆಯ್ಕೆ ಮಾಡಿದ್ರಿ ಸ್ವಾಮೀಜಿ? ಅಂದ್ರೆ ನೋಟರಿ ಮಾಡಿದಿರಾ ಅಥವಾ ರಿಜಿಸ್ಟರ್ ಮಾಡಿದಿರಾ, ಹೇಗೆ ಕೋರ್ಟ್ ಒಪ್ಪಿಗೆ ತಂದಿದ್ರು? ಇಲ್ಲಿ ಎರಡು ವಿಚಾರ. ನಮ್ದು ಇಂಡಿಯನ್ ಟ್ರಸ್ಟ್ ಆಕ್ಟ್ ಕೆಳಗೆ ನಮ್ದು ಟ್ರಸ್ಟ್ ರಿಜಿಸ್ಟರ್ ಆಗಿದೆ 2010ರಲ್ಲಿ. ಅದಕ್ಕಿಂತ ಮುಂಚೆ 1970 ರಿಜಿಸ್ಟರ್ ಆಗಿತ್ತು. ಸೇಮ್ ಕಾಪಿ ರಿಜಿಸ್ಟರ್ ಮಾಡಿದ್ದಾರೆ. ಈ ಟ್ರಸ್ಟ್ ಆಕ್ಟಲ್ಲಿ ನಮ್ಮ ಸ್ವಾಮೀಜಿಯವರಿಗೆ ಸರ್ವೋಚ್ಚ ಅಧಿಕಾರ ಇತ್ತು. ಯಾವಾಗ ಗೊಂದಲ ಸ್ಟಾರ್ಟ್ ಆಯಿತೋ, ಅವರು ಯಾವಾಗ ನ್ಯಾಯಾಂಗ ಬಂದಲ್ಲಿದ್ದಾರೋ, ನಿಮಗೆಲ್ಲ ಮಾಧ್ಯಮದವರಿಗೆ ಮತ್ತು ಭಕ್ತಾದಿಗಳಿಗೆ ಅವ್ರಿಗೆ ಯಾರಿಗೂ ಗೊಂದಲ ಬರಬಾರ್ದಂತ ನಾವು ಹೈಕೋರ್ಟಿಗೆ ಪರ್ಮಿಷನ್ ಕೇಳಿದ್ವಿ. ಹೈಕೋರ್ಟ್ನವರು ಆ ಟ್ರಸ್ಟ್ ಡೀಡ್ ಏನು ಇದೆ ಅದರಿಂದ ಅಧಿಕಾರ ಚಲಾಯಿಸೋಕ್ಕೆ ನಿಮಗೆ ಸರ್ವೋಚ್ಚ ಅಧಿಕಾರ ಅಂತ ರೆಫರ್ ಮಾಡಿದ್ದಾರೆ, ರೆಫರ್ ಮಾಡಿ ಆದೇಶ ಮಾಡಿದ್ದಾರೆ. ಸೊ ಅದ್ರ ಪ್ರಕಾರ ನಾವು ಅವ್ರನ್ನ ಅಧಿಕಾರ ಚಲಾಯಿಸಿ ಅವ್ರನ್ನ ನೇಮಕ ಮಾಡಿದ್ವಿ. ಅವರ ಏನು ನೇಮಕಾತಿ ಇದೆ ಅದು ಪ್ಯೂರ್ಲಿ ತಾತ್ಕಾಲಿಕ. ಆ ನೇಮಕ ಅದೇ ಮಾಡಬೇಕಾದ್ರೆ ನಾನು ಕೂಡ ಇದ್ದೆ. ನಮ್ಮ ಜೊತೆಗೆ ಪ್ರತಾಪ್ ಜೋಗಿ ಅಂತಿದ್ರು, ಮತ್ತು ಸಿ ಎಂ ಮೀರಣ ಅಂತಿದ್ರು. ಜೈಲಲ್ಲೇ ಏನು ಹೈಕೋರ್ಟ್ ಆದೇಶ ಐತಲ್ಲ, ಅಂದರೆ ಮಠದಲ್ಲಿದ್ದಾಗ ಅಧಿಕಾರ ಯಾವ ರೀತಿ ಇದೆಯೋ ಅದೇ ಅಧಿಕಾರ ಜೈಲಲ್ಲೇ ಚಲಾಯಿಸ್ಬೋದು. ಆದರೆ ಜೈಲರ್ ಮುಂದೆ ಅಂದರೆ ಅವರ ಸಮ್ಮುಖದಲ್ಲಿ ಚಲಾಯಿಸ್ಬೋದು, ಮತ್ತು ನೋಟರಿ ಮಾಡಿಸ್ಬೋದು. ಸೊ ನೋಟರಿನೇ ಇದ್ದರು, ಜೈಲರ್ ಇದ್ದರು, ನಾನು ಇದ್ದೆ, ನನ್ನ ಜೊತೆ ವೀರಣ್ಣ ಅಂತಿದ್ರು, ಸ್ವಾಮೀಜಿ ಇದ್ದರು, ಇವರೆಲ್ಲ ಸೇರಿ ಅಧಿಕಾರ ಅದನ್ನು ಪತ್ರ ಮಾಡಿರೋದು. ಅಂದರೆ ಕಾನೂನಾತ್ಮಕವಾಗಿನೇ ಎಲ್ಲ ನಡೆದಿದೆ. ಇದಕ್ಕೆ ಸಾಕಷ್ಟು ವಿರೋಧಗಳು ಕೇಳ್ಬರ್ತಾ ಇದೆ. ಅದು ಅದು ಬೈಲ ಏನಿದೆ, ಅದು ಟ್ರಸ್ಟ್ ಏನು ಮಾಡಿದ್ದಾರೆ ಅದು ಕಾನೂನಾತ್ಮಕವಾಗಿರೋವಂಥದ್ದಲ್ಲ. ಬೈಲ ಅಲ್ಲ ಅದು, ಟ್ರಸ್ಟ್ ಟ್ರಸ್ಟ್ ಕಂಟೆಂಟ್ಸ್ ಬೈಲ ಬೇರೆ, ಟ್ರಸ್ಟ್ ಕಾನೂನು ಪ್ರಕಾರ ಇದೆ. ನಾವು ಮಾಡಿದ್ದಲ್ಲ, ಈ ಸ್ವಾಮೀಜಿ ಬರೋದು 1973ಯಲ್ಲಿ ಅನ್ರಿಜಿಸ್ಟರ್ಡ್, 2010ನಲ್ಲಿ ರಿಜಿಸ್ಟರ್ಡ್. ನಾವೇನೇನು ಚೇಂಜ್ ಮಾಡಿಲ್ಲ, ಅದಾಗಿರೋ ಅಧಿಕಾರ ಚಲಾಯಿಸಿದೆ. ಇದು ಮಠದ ವಕೀಲರು ಮತ್ತು ಸಲಹಾ ಸಮಿತಿ ಸದಸ್ಯರು ಹೇಳಿರುವಂಥ ಮಾತು ಏನಂತ ಹೇಳಿದ್ರೆ, ಸ್ವಾಮೀಜಿಯವರ ಅವರ ಹಕ್ಕನ್ನು ಚಲಾಯಿಸಿ ಮಠದ ಸಲಹಾ ಸಮಿತಿ ಸದಸ್ಯರು, ಮಠದ ಎಸ್ ಜೆ ಎಂ ಪೀಠದ ಏನು ಕಾರ್ಯದರ್ಶಿಗಳಿದ್ದಾರೆ ಅವರ ಸಮ್ಮುಖದಲ್ಲಿ, ಲಾಯರ್ಗಳ ಸಮ್ಮುಖದಲ್ಲಿ, ಜೈಲರ್ಗಳ ಸಮ್ಮುಖದಲ್ಲಿ ನೋಟರಿ ಮಾಡುವ ಮೂಲಕ ಸ್ವಾಮೀಜಿಯವರನ್ನು ಆಯ್ಕೆ ಮಾಡಲಾಗಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಇಷ್ಟು. ವಿನಾಯಕ ತೊಡರದಲ್ ನ್ಯೂಸ್ 18 ಕನ್ನಡ, ಚಿತ್ರದುರ್ಗ.